ಯುದ್ಧದ ತರುವಾಯ ಭೀಷ್ಮನು ಪರಾಜಿತನಾದನು. ಇನ್ನು ನಮ್ಮ ವಿಜಯ ಸೂರ್ಯನು ಉದಯನಾದಂತೆಯೇ ಎಂದು ಭಾವಿಸಿದ್ದೆ. ಆದರೆ ನನ್ನ ಆಸೆಯು ದ್ರೋಣನ ಚಕ್ರವ್ಯೂಹವನ್ನು ನೋಡಿ ನನ್ನ ಆಸೆಯು ಭಂಗವಾಯಿತು. ವ್ಯೂಹದ ಮಹಾದ್ವಾರದಲ್ಲಿ ಸ್ವಯಂ ದ್ರೋಣನೇ ಧನುರ್ಧಾರಿಯಾಗಿ ನಿಂತಿರುವನು. ಆತನನ್ನು ಜಯಿಸಿ ವ್ಯೂಹವನ್ನು ಭೇದಿಸುವುದು ಯಾರಿಂದಲೂ ಸಾಧ್ಯವಿಲ್ಲ. ನಿನ್ನೆಯ ದಿನ ನಾನು ಪ್ರಯತ್ನಿಸಿ ನಿರಾಶನಾಗಿ ಹಿಂದಿರುಗಿರುವೆನು. ಕೃಷ್ಣಾರ್ಜುನರು ಇದ್ದಿದ್ದರೆ ಚೆನ್ನಾಗಿತ್ತು. ಅರ್ಜುನನು ವ್ಯೂಹ ಭೇದ ಪದ್ಧತಿಯನ್ನು ತಿಳಿದಿದ್ದನು. ಕೃಷ್ಣಾರ್ಜುನರು ಯುದ್ಧ ಭೂಮಿಯ ಮತ್ತೊಂದು ಪಾರ್ಶ್ವದಲ್ಲಿ ಸಂಸಪ್ತರೊಡನೆ ಕಾದಾಡುತ್ತಿರುವರು. ಅವರು ಬೇಗನೆ ಹಿಂದಿರುಗುವ ಯಾವ ಸಂಭವವೂ ಇಲ್ಲ. ಈಗಿದರ ಉಪಾಯವೇನು? ಜಾಗೃತಿಯಾಗಿ ನಾವೊಂದು ಉಪಾಯವನ್ನು ಚಿಂತಿಸಲೇಬೇಕು. ಇಲ್ಲವಾದರೆ ಪರಾಜಯವು ನಿಶ್ಚಿತ. ಇದೆಂತಹ ಮಾತು ದೊಡ್ಡಪ್ಪ? ನಿನ್ನ ಕೈಯಲ್ಲಿ ಈ ಗದೆ ಇರುವಾಗ ನನ್ನ ಪೂಜ್ಯ ತಂದೆಯ ಕಪಿಧ್ವಜವು ಯುದ್ಧ ಬೊಮ್ಮೆಯಲ್ಲಿ ಹಾರಾಡುತ್ತಿರುವಾಗ ಪಾಂಡವರಿಗೆ ಜಪಿ ಈಗ ನಮಗದ್ರ ಆಪತ್ತಾದರೇನು? ಬಿಡ ಚಿಂತೆಯನ್ನು ತಡ ಮಾಡದೆ ಕೊಡನೆ ಅಭಯ. ದೊಡ್ಡಪ್ಪ ಅಭಿಮನ್ಯು, ಬಿಡ ಚಿಂತೆಯನ್ನು ತಡ ಮಾಡದ ನನಗೆ ಕೊಡನೆ ಅಭಯ. ಹಿಡಿದು ನೋಡೋಣ ಯೋಜನೆ ಕಡಿದು ವೈರಿಗಳ ಶಿರಗಳನ್ನ, ಹಿಡಿದು ನೋಡೋಣ ಯೋಜನೆ ಕಡಿದು ವೈರಿಗಳ ಶಿರಗಳನ್ನ, ರಣದೊಳಗೆ ಕಣಕಿದರೆ ಕರುಳುಗಳ ಬಗದೊಳಗೆ, ರಣದೊಳಗೆ ಕಣಕಿದರೆ ಕರುಳುಗಳ ಬಗದೊಳಗೆ. ಬಿಡ ಚಿಂತೆಯನ್ನು ತಡವು ಮಾಡದ ನನಗೆ ಕೊಡನೆ ಅಭಯ. ದೊಡ್ಡಪ್ಪ ಕಂದ ಪಾರ್ಥನ ದಯವಂದಿರಲಿ, ಹಿಂದಿರೇಶನು ತಾನೇ ಬರಲಿ. ಕಂದ ಪಾರ್ಥನ ದಯವಂದಿರಲಿ, ಹಿಂದಿರೇಶನು ತಾನೇ ಬರಲಿ. ಹುನ್ನದ ರಣಗೈ ಹುತ್ತವ ಕೈವೆ, ಹುನ್ನದ ರಣಗಳು ಹುತ್ತವ ಕೈವೆ. ಬಿಡ ಚಿಂತೆಯನ್ನು ತಡವು ಮಾಡದ ನನಗೆ ಕೊಡನೆ ಅಭಯ. ದೊಡ್ಡಪ್ಪ ಅಭಿಮನ್ಯು, ದೊಡ್ಡಪ್ಪ ದ್ರೋಣನ ಚಕ್ರವ್ಯೂಹವನ್ನು ಭೇದಿಸುವ ಶಕ್ತಿ ನಮಗಿಲ್ಲ. ವ್ಯೂಹದಿಂದ ರಕ್ಷಿತರಾದ ಕೌರವ ಯೋಧರ ಬಾಣ ಪರಂಪರೆಗಳಿಂದ ನಮ್ಮ ಸೈನ್ಯವು ಹತವಾಗುತ್ತಿರುವುದು. ಇದಕ್ಕೋಸ್ಕರ ಇಷ್ಟೊಂದು ಚಿತೆ ಜ್ಯೇಷ್ಠ ಪಿತ. ನಾನು ಆ ಚಕ್ರವ್ಯೂಹವನ್ನು ಭೇದಿಸುವೆನು. ಅದಕ್ಕೆ ನಿಮ್ಮೆಲ್ಲರ ಅನುಮತಿಯನ್ನು ಪಡೆದುಕೊಂಡು ಹೋಗುವುದಕ್ಕಾಗಿ ನಾನಿಲ್ಲಿಗೆ ಬಂದಿದ್ದು. ಬಾಪು ಅಭಿಮನ್ಯು, ದೊಡ್ಡಪ್ಪ ನಮ್ಮ ವಂಶದ ಗೌರವ ಸ್ವರೂಪನು ನೀನು. ಕುಮಾರ, ನಿನ್ನ ಉತ್ಸಾಹವನ್ನು ಅಭಿನಂದಿಸುವೆನು. ಆದರೆ ಈ ಕೆಲಸವು ನಿನ್ನಿಂದ ಆಗತಕ್ಕದ್ದಲ್ಲ ಮಗು. ನಾವೆಲ್ಲರೂ ಜೀವಿಸಿದ್ದು ಇಂತಹ ದುಸ್ಸಾಧ್ಯವಾದ ಕೆಲಸಕ್ಕೆ ನಿನ್ನನ್ನು ಕಳಿಸುವುದು ಲೋಕಾಭಿಮತವೆನಿಸದು. ದೊಡ್ಡಪ್ಪ, ನಾನು ಚಿಕ್ಕವನೆಂದು ಈ ರೀತಿ ಹೇಳ್ತಿರುವೆಯಾ? ನಿನ್ನ ಕಣ್ಮುಂದಿರ ಈ ಪಾರ್ಥಿವ ದೇಹವು ಚಿಕ್ಕದೇ ಇರಬಹುದು, ಆದರೆ ಅದರೊಳಗಿನ ಜೀವಜ್ಯೋತಿಯು ಚಿಕ್ಕದಲ್ಲ. ಶಾಸ್ತ್ರ ತೇಜದ ಚಿರಪ್ರಕಾಶದಿಂದ ಜಾಜ್ವಲಮಾನವಾಗಿ ಬೆಳಗುತ್ತಿದೆ. ಸಾಹಸದ ಪ್ರತಿಬಿಂಬಿತವಾಗಿ ವಿಜೃಂಭಿಸಿದೆ. ಅದು ತನ್ನ ಮಹತ್ ಪ್ರಕಾಶವನ್ನು ಬೆಳಗಲು ಅವಕಾಶ ಮಾಡಿಕೊಡು. ನನ್ನನ್ನು ಮಗನಾಗಿ ಪಡೆದಂಥ ಧನುಂಜಯನು ಅಭಿಮಾನದಿಂದ ತಲೆ ತೂಗಲಿ. ವೀರಪಶುವಾದ ಸುಭದ್ರೆಯು ಆನಂದ ಪುಷ್ಪವನ್ನು ಸುರಿಸಲಿ. ಯೋಗ್ಯಾನುಸರು ದೊರೆತಾಗ ಧೈರ್ಯದಿಂದ ಹೋರಾಡಿ ಕೀರ್ತಿಶಾಲಿಯಾಗುವುದು ಕ್ಷತ್ರಿಯ ನೇಮ. ಮರಣಕ್ಕಂಜಿ ಶತ್ರು ಸಂಹಾರಕ್ಕಾಗಿ ಹಿಡಿದ ಈ ಖಡ್ಗದಿಂದ ಅಡಿಗೆ ಮನೆಯಲ್ಲಿ ಕಾಯಿ ಪಲ್ಯಗಳನ್ನು ಕತ್ತರಿಸುತ್ತಾ ಕುಳಿತುಕೊಳ್ಳುವುದಕ್ಕಲ್ಲ, ತಾಯಿಯ ಗರ್ಭದಲ್ಲಿರುವಾಗಲೇ ಆ ಚಕ್ರವ್ಯೂಹವನ್ನು ಭೇದಿಸುವ ಉಪಾಯವನ್ನು ತಿಳಿದಿರುವೆನು. ಈಗ ಅದರ ಉಪಯೋಗವು ಬಂದೊದಗಿದೆ. ತಡ ಮಾಡದೆ ತಂದೆಯೇ, ನನಗೆ ಅನುಮತಿಯನ್ನು ಕೊಡು. ಆಗ ತಿಳಿಯುವುದು
ಪಾರ್ಥನ ಮಗನು ಪಾರ್ಥನಂತೆ ಪ್ರಕ್ರಮಶಾಲಿ ಎಂಬುದು ಸಾರವೇನು? ಅಗ್ರಜ, ಅಭಿಮನ್ಯುವಿನ ಪ್ರಾರ್ಥನೆಯನ್ನು ನಿರಾಕರಿಸಬೇಡ. ಈ ವೀರ ಬಾಲಕನ ಉತ್ಸಾಗ್ನಿಯ ಮೇಲೆ ಜಲಸೇಚನವಾಗದಿರಲಿ. ನಾನು ಸೈನ್ಯವನ್ನೆಲ್ಲವನ್ನು ತೆಗೆದುಕೊಂಡು ಅಭಿಮನ್ಯುವಿನ ಸಹಾಯಕ್ಕಾಗಿ ನಿಲ್ಲುವೆನು. ಅಭಿಮನ್ಯು ವ್ಯೂಹವನ್ನು ಭೇದಿಸಿದೊಡನೆ ನಾವೆಲ್ಲರೂ ಒಳಗೆ ನುಗ್ಗಿ ಭಿನ್ನ ಭಿನ್ನವಾಗಿ ಮಾಡುವೆವು. ಅನಿರೀಕ್ಷಿತವಾಗಿ ಒದಗಿ ಬಂದ ಈ ಸಹಾಯವನ್ನು ಬಿಡುವುದು ಉಚಿತವಲ್ಲ. ಭೀಮಸೇನ, ಕುಮಾರ ಬಾಲಕನ ಅಭಿಮನ್ಯುವಿನ ಪ್ರಾಣವನ್ನು ನಿನ್ನ ಕೈಯಲ್ಲಿಡುವೆನು. ಕುಮಾರ, ಯುದ್ಧ ರಂಗದಲ್ಲಿ ನೀನು ಅವನನ್ನು ಒಂದು ಕ್ಷಣವೂ ಬಿಟ್ಟಿರಲಾಗದು. ಧನಂಜಯನ ಪ್ರಾಣ ಪದಕವು ಅಚ್ಚಳಿಯದೆ ಪುನಃ ಅವನನ್ನು ಸೇರಲಿ. ಕುಮಾರ, ಹೋಗು, ಜಯಶಾಲಿಯಾಗಿ ಹಿಂದಿರುಗು. ದ್ರೋಣನ ಚಕ್ರವ್ಯೂಹವು ನಿನ್ನ ಪಾಲಿಗೆ ಪುಷ್ಪವ್ಯೂಹವಾಗಲಿ. ನಿಮ್ಮೆಲ್ಲರ ಆಶೀರ್ವಾದವು ಸರ್ವ ಸದಾ ನನ್ನನ್ನು ರಕ್ಷಿಸಲು ಭಯವೆಲ್ಲಿದೆ. ಹೋಗು, ಜಯಶೀಲಿಯಾಗಿ. ಪ್ರಿಯಾ, ಪ್ರೇಯಸಿ, ಸ್ವಾಗತ ಸುಸ್ವಾಗತ. ಪ್ರಿಯಾ, ಪ್ರೇಯಸಿ, ಸ್ವಾಗತ ಸುಸ್ವಾಗತ. ಸ್ವಾಗತ ಸುಸ್ವಾಗತ. ನಲ್ಲನೆ ನೋಡುತ್ತಾ ಪ್ರೀತಿಯ ಮಾತಾಡುತ್ತಾ. ಪ್ರಿಯಾ, ನಲ್ಲನೆ
ಪ್ರೇಯಸಿ, ಶೃಂಗಾರವನದಲ್ಲಿ ಆಹಾ ಸಲ್ಲಾಪದಿ ಮೆರೆವಾ ಚೆಲುವಿನಾಲದೆ ಕಾದಿದೆ ಬಾ ಮಧುವೈರಲು ಭ್ರಮರ ಚೆಲುವೆ ಪರಾಗದ ಒಲವೇ ಬಾ ಚೆಲುವೆ ಪರಾಗದ ಒಲವೇ ಪ್ರೇಮದ ಜೋಡಿಗೆ ಬೆಳಕನ್ನು ಚೆಲ್ಲುವ ಪ್ರೇಮದ ಜೋಡಿಗೆ ಬೆಳಕನ್ನು ಚೆಲ್ಲುವ ಬಾ ಚೆಲುವೆ ಪರಾಗದ ಒಲವೇ ಕುಡಿ ನೋಟದಲ್ಲಿ ನಲ್ಲನ ಮನಸೆಳೆವೆ ಕಣ್ಣೋಟಗೆ ನಾ ಮನಸೋತಿಹೇನೆ ಕುಡಿ ನೋಟದಲ್ಲಿ ನಲ್ಲನ ಮನಸೆಳೆವೆ ಕಣ್ಣೋಟಗೆ ನಾ ಮನಸೋತಿಹೇನೆ ವಿರಹದ ತಾಪವ ನೀಗಿಸು ಬಾಲನೆ ವಿರಹದ ತಾಪವ ನೀಗಿಸು ಬಾಲನೆ ಅನುದಿನ ಹಿರಿಯನ ಮನವನ್ನು ಬೆಳಗುವೆ ಅನುದಿನ ಹಿರಿಯನ ಮನವನ್ನು ಬೆಳಗು ಆ ಚೆಲುವೆ ಪರಾಗದ ಒಲವೇ ಪ್ರೇಮದ ಜೋಡಿಗೆ ಬೆಳಕನ್ನು ಚೆಲ್ಲುವ ಪ್ರೇಮದ ಜೋಡಿಗೆ ಬೆಳಕನ್ನು ಚೆಲ್ಲುವ ಆ ಚೆಲುವೆ ಪರಾಗದ ಒಲವೇ ದರ್ಶನಕ್ಕಾಗಿ ಈ 4 ದಿನಗಳಿಂದಲೂ ಹಂಬಲಿಸುತ್ತಿದ್ದೆ. ಆದರೆ ಈ ದಿನ ನನಗೆ ಲಭಿಸಿದೆ ಪ್ರಿಯ.
ಪ್ರೇಯಸಿ ಸುಂದರಿ, ನಿನ್ನ ದೇವನ ಸಂದರ್ಶನವೇನೂ ಹೊಂದಿದೆ. ಆದರೆ ಅವನ ಸನ್ನಿಧಿಯನ್ನು ಅರ್ಪಿಸಲು ಏನೇನು ಸಿದ್ಧಪಡಿಸಿರುವೆ? ನನ್ನ ಸರ್ವಸ್ವನೇ ಅರ್ಪಿಸಿರು ಅಂದ ಮೇಲೆ ಇನ್ನು ನನ್ನದಾಗಿ ಏನು ಉಳಿದಿದೆ? ನಿನ್ನ ಹೃದಯದ ಪ್ರೇಮ ಅದು ಮೊದಲಿನಿಂದಲೂ ತಮ್ಮದೇ ಆಗಿರುವುದು. ಪುನಃ ಕೊಡುವ ಅಗತ್ಯವಿಲ್ಲ ಪ್ರಿಯ. ಗೆಳತಿ ಪ್ರಿಯತಮೆ ಬಾರೆಲೆ, ಗೆಳತಿ ಪ್ರಿಯತಮೆ ಬಾರೆಲೆ, ಏನಿ ಸಂತೋಷ ಏನಿ ಉಲ್ಲಾಸ, ಏನಿ ಸಂತೋಷ ಏನಿ ಉಲ್ಲಾಸ, ಕೇಳಲ್ ಹಸದಳ ಕೇಳಲ್ ಹಸದಳ. ಮಾಮರ ಕೋಗಿಲೆ ಕೂಗಿದ ಸಮಯ, ಮಾಮರ ಕೋಗಿಲೆ ಕೂಗಿದ ಸಮಯ, ಹೃದಯದ ಕೋಗಿಲೆ ಹಿಂಜರಗೈವೆ. ಮಾಮರ ಕೋಗಿಲೆ ಕೂಗಿದ ಸಮಯ, ಹೃದಯದ ಕೋಗಿಲೆ ಹಿಂಜರಗೈವೆ. ಹೃದಯದ ಕೋಗಿಲೆ ಅಮರ ಮಧುರ, ಹೃದಯದ ಕೋಗಿಲೆ ಮಧುರ ಮಧುರ. ಗೆಳತಿ ಪ್ರಿಯತಮೆ ಬಾರೆಲೆ, ಗೆಳತಿ ಪ್ರಿಯತಮೆ ಬಾರೆಲೆ, ಏನಿ ಸಂತೋಷ ಏನಿ ಉಲ್ಲಾಸ, ಏನಿ ಸಂತೋಷ ಏನಿ ಉಲ್ಲಾಸ, ಕೇಳಲ್ ಹಸದಳ ಕೇಳಲ್ ಹಸದಳ. ಪ್ರಿಯತಮ ಬಾರೆಯ ಗೆಳೆಯ, ಪ್ರಿಯತಮ ಬಾರೆಯ, ಏನೋ ಸಂತೋಷ ಏನೋ ಸಂತೋಷ ಏನೋ ಉಲ್ಲಾಸ, ಕೇಳಲ್ ಹಸದಳ ಕೇಳಲ್ ಹಸದಳ. ಮಾಮರ ಕೋಗಿಲೆ ಕೂಗಿದ ಸಮಯ, ಹೃದಯದ ಕೋಗಿಲೆ ಹಿಂಜರಗೈವೆ. ಮಾಮರ ಕೋಗಿಲೆ ಕೂಗಿದ ಸಮಯ, ಹೃದಯದ ಕೋಗಿಲೆ ಹಿಂಜರಗೈವೆ. ಹೃದಯದ ಮಾತನೆ ಮಧುರ ಮಧುರ. ಪ್ರೇಯಸಿ ಪ್ರೇಯಸಿ, ಪ್ರಿಯಾ, ನಾನು ಅದನ್ನು ಬಲ್ಲೆ. ಪ್ರತಿದಿನವೂ ಪ್ರತಿ ಕ್ಷಣವೂ ನಿನ್ನ ಪ್ರೇಮವನ್ನು ಹೊಸದಾಗಿ ಪಡೆಯಬೇಕೆಂಬ ನನ್ನ ಬಯಕೆ. ಆಹಾ, ವಸಂತದ ಬಳ್ಳಿಯು ದಿನ ದಿನವೂ ಹೊಸ ಹೊಸದಾದ ಘಾಮದಿಂದ ಪ್ರಕೃತಿಯನ್ನು ನಲಿಸುವುದು. ಇಗೋ ನೋಡು, ಸರ್ವ ಸಾಕ್ಷಿಯಾದ ಸೂರ್ಯದೇವನು ಪ್ರತಿದಿನವೂ ಪ್ರತಿ ಕ್ಷಣವೂ ಹೊಸ ಕಾಂತಿಯಿಂದ ಜಗತ್ತನ್ನು ಬೆಳಗುತ್ತಿಹನು. ಈ ದಿನದ ಆನಂದವು ನಾಳಿನ ದುಃಖದ ಮೂಲ, ನಾಳಿನ ಆನಂದವು ಮುಂದಿನ ಆನಂದದ ಮೂಲ. ಈ ಪ್ರೇಮದ ವಿಚಾರವೂ ಹಾಗೆ. ಹೇಗೆ ಪ್ರಿಯಾ? ವಿರಹದಿಂದ ಸಮ್ಮಿಲನ, ಉಭಯ ಭಾವಗಳ ಆಕರ್ಷಣೆ, ವಿಕರ್ಷಣ ಸಹ ಪ್ರೇಮ ಸಜೀವ. ಹೃದಯೇಶ್ವರಿ, ಪ್ರಿಯಾ, ನಿನ್ನೆಯ ದಿನ ನಾವು ತೀವ್ರ ಶೋಕದಿಂದ ತದ್ವರ್ತಾಗಿದ್ದೆವು. ಈ ದಿನ ಮತ್ತೆ ಸಮ್ಮಿಲನದು. ಈ ಆನಂದ ಸುಪ್ರಭಾತದಲ್ಲಿ
ಪುನರ್ ನಿನ್ನ ಪ್ರೇಮ ಪೂಜೆಯನ್ನು ಕೈಗೊಳ್ಳಬೇಕೆಂಬ ಬಯಕೆ ಉತ್ತರ. ಪ್ರಿಯ, ದೇವರೇ ಪೂಜೆಯನ್ನು ಬಯಸಿದಾಗ ಭಕ್ತಲಾದ ನಾನು ನಿರಾಕರಿಸುವುದೇ? ಪ್ರಿಯ, ಪ್ರೇಯಸಿ, ಈ ಪೀಠದಲ್ಲಿ ಕುಳಿತುಕೊಳ್ಳಿ. ನಾನೇ ನನ್ನ ಕೈಯಾರೆ ಕಟ್ಟಿದ ಈ ಪುಷ್ಪಮಾಲೆಯನ್ನು ಧರಿಸಿ ಈ ಭಕ್ತರಲ್ಲಿ ಪ್ರಸನ್ನರಾಗಿದೆ. ಹಾಕಲೇ ಪ್ರಿಯ? ನಿನ್ನ ಇಚ್ಛೆ. ಹಾಕಲೇ? ನಿನ್ನ ಇಚ್ಛೆ. ಮನಸೋತೆನೋ ನಲ್ಲ ನಿನಗೆ ಬಿಗು ಮೌನವಾನ ಬಯಸಿರುವೆ ಬಿಗು ಮೌನವಾನ ಬಯಸಿರುವೆ. ಪ್ರೇಯಸಿ ನನ್ನ ಮೇಲೆ ಕೂತ್ಕೊಳ್ಳಿ. ಹಾ ಪ್ರೇಯಸಿ. ಆ ಮೋಡ ನಿನಗಾಗಿ ದೇವರು ಪ್ರಸನ್ನನಾಗಿ ನಿನಗೆ ನನ್ನ ಪಾರ್ಶ್ವದಲ್ಲಿ ಸ್ಥಾನ ಕೊಟ್ಟಿರುವುದು. ಆದರೆ ಈ ದಿನ ಯುದ್ಧದಲ್ಲಿ ಕಾಂತೆಯನ್ನ ಯಮನವಾ ಮೋಹಿಸಿ ನಿನ್ನನು ನಾ ಅಟಿ ಮಾಡುವ ವೇಳೆ ನಿನ್ನೆ ಕರಗಳು ಕಾಂತೆಯ ನಯಮನವ ಮೋಹಿಸಿ ನಿನ್ನನು ನಾ
ಅಟಿ ಮಾಡುವ ವೇಳೆ ನಿನ್ನೆ ಕರಗಳು ಬಾರೆ ಪ್ರೇಯಸಿ ಬಳಿಗೆ ಬಾರೆ ರೂಪಸಿ ಕಲಾದರೆ ನಾಯಕಿಯೇ ಆಯಾ ವೇಷದಳು ನೀನಿರುವುದು ಸರಿಯೇ ನಾಟ್ಯ ಕಲಾದರೆ ನಾಯಕಿಯೇ ಆಯಾ ವೇಷದಳು ನೀನಿರುವುದು ಸರಿಯೇ ಆವ ವೇಷದಳು ನೀನಿರುವುದು ಸರಿಯೇ ಗಗನದಿಂದ ಧರೆಗಿಳಿದ ಚಂದ್ರ ನರೆಸಿದ್ದಾರೆ ಗಗನದಿಂದ ಧರೆಗಿಳಿದ ಚಂದ್ರ ನರೆಸಿದ್ದಾರೆ ಬಾರೆ ಪ್ರೇಯಸಿ ಬಳಿಗೆ ಬಾರೆ ರೂಪಸಿ ಪ್ರೇಯಸಿ ದೇವರು ಪ್ರಸನ್ನನಾಗಿ ನಿನಗೆ ನನ್ನ ಪಾರ್ಶ್ವದಲ್ಲಿ ಸ್ಥಾನ ಕೊಟ್ಟನು. ಆದರೆ ಈ ದಿನ ಯುದ್ಧದಲ್ಲಿ ನಾನೊಂದು ಮಹತ್ ಕಾರ್ಯವನ್ನು ನೆರವೇರಿಸಬೇಕಾಗಿದೆ. ನಿನ್ನ ಪ್ರೇಮದ ಆರೋಹಣೆಯನ್ನು ಸ್ವೀಕರಿಸಿ ನನಗೆ ಸಮಯ ಇಲ್ಲ ಉತ್ತರ. ಪ್ರಿಯ, ಈ 4 ದಿನಗಳಿಂದಲೂ ಯುದ್ಧದಲ್ಲಿ ನಿರತವಾಗಿದ್ದೀನಿ. ಈ ದಿನವಾದು ನನ್ನ ಜೊತೆ ಸಂತೋಷವಾಗಿ ಕಾಲ ಕಳೆಯಬಾರದೆ? ಪ್ರೇಯಸಿ, ದ್ರೋಣನ ಚಕ್ರವ್ಯೂಹವನ್ನು ಭೇದಿಸುವುದಾಗಿ ಯಧಿಷ್ಠರಾದ ರಾಜೇಂದ್ರನ ಅನುಮತಿಯನ್ನು ಪಡೆದುಕೊಂಡು ಹೊರಟಿರುವನು. ನನ್ನನ್ನು ತಡೆಬೇಡ ಪ್ರೇಯಸಿ, ನಗು ಮುಗುದಂತೆ ಕಳುಹಿಸಿಕೊಡು. ನೀವು ಯುದ್ಧಕ್ಕೆ ಹೋಗಲೇಬೇಕಾದರೆ ನಾನು ನಿಮ್ಮ ಸಂಗಡ ಬರುವೆನು. ಹಿಂದೆ ನಿಮ್ಮ ತಂದೆಯವರ ವಿವಾಹ ಕಾಲದಲ್ಲಿ ಅತ್ತೆಯವರು ಸಹಾಯ ಮಾಡಿದ್ದರಂತೆ, ಹಾಗೆ ನಾನು ನಿಮಗೆ ಸಹಾಯಕಳಾಗಿರುವೆನು ಪ್ರಿಯ. ಆ ದಿನ ತಾಯಿಯ ಉಪಾಯವಿಲ್ಲದೆ ಹಸ್ತಾಂತರಣ ಮಾಡಬೇಕಿತ್ತು. ಯುದ್ಧ ರಂಗವು ಸ್ತ್ರೀಯರಿಗೆ ಉಚಿತವಾದ ಕಾರ್ಯವಿದಲ್ಲ. ಪ್ರಿಯ, ಪ್ರೇಯಸಿ, ಯುದ್ಧಕ್ಕಾಗಿ ಹೊಸ ಬಿಲ್ಲನ್ನು ತಂದಂತಿದೆ. ಇದನ್ನೊಂದು ಸಾರಿ ನಾನು ಆಹಾ. ಎದೆ ಹೇರಿಸಲೇ? ಆಹಾ, ಈ ಕೋಮಲವಾದ ಜೊತೆ ಸಂಗೀತವು ಬೆರೆಯಲಿ ಹಾಯಾಗಿರಲೇನು.
ಜೊತೆ ಸಂಗೀತವು ಬೆರೆಯಲು ಹಾಯಾಗಿರಲೇನು ರಾಗವ ಜೊತೆ ಸಂಗೀತವು ಬೆರೆಯಲು ಹಾಯಾಗಿರಲೇನು ಈ ಕೋಮಲವಾದ ಹಸ್ತಗಳಿಗೆ ಇದು ಯೋಗ್ಯವಾದ ಕಾರ್ಯವೇದಲ್ಲ. ಅನಂಗ ರಾಜಲಕ್ಷ್ಮಿಯರು ನಿನ್ನ ಸಖಿಯರು ತಿರಿದು ತಂದ ಹೂಗಳನ್ನು ಎದೆಯಲ್ಲೇರಿಸಿ ರತಿ ರೂಪಗೊಂಡ ಚಂಚಲ ಕಟಾಕ್ಷ ಬಾಣವನ್ನು ನೋಡುವ ಮನ್ಮಶ ಶಾಹಿನಿ ನಿನ್ನ ಹೃದಯ ಮಧ್ಯದಲ್ಲಿ ನನಗೆ ಆಶ್ರಯ ನೀಡು. ಅಬ್ಬಬ್ಬ, ಎಷ್ಟೊಂದು ಪ್ರೇಮದ ಮಾತುಗಳು ಪ್ರಿಯ. ಪ್ರೇಮ ವಿಚಾರದಲ್ಲಿ ಇಷ್ಟಾದರೂ ಪಂಡಿತರಲ್ಲವೇ? ಹೌದು. ಸಾಗಿ ವಿನೋದ ಸರೋಜನನ ನಾಮಲ್ಲಿ ನೈನಿನ ಪ್ರೇಮಾಂಜನ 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 ಏಕಾಂಗಿಯಾಗಿ ಕಾಂಗೆಯನಿ ಗಣಪತಿ ನೀತಿಕಾರಿ ಏಕಾಂಗಿಯಾಗಿ ಕಾಂಗೆಯನಿ ಗಣಪತಿ ನೀತಿಕಾರಿಯನ ಸಾಗಿ ವಿನೋದ ಸರೋಜನನ ನಾಮಲ್ಲಿ ನೈನಿನ ಪ್ರೇಮಾಂಜನ ಕೋಪವೇ ಆನಂದವ ಬೀರೆ ನಾ ಬೇಡುವೆ ನಾ ಬೇಡುವೆ ನಾ ಬೇಡುವೆ ಪ್ರೇರಿತ ಕೋಪವೇ ಆನಂದವ ಬೀರೆ ನಾ ಬೇಡುವೆ ನಾ ಬೇಡುವೆ ನಾ ಬೇಡುವೆ ಕಾರುಣ್ಯಶೀಲೆ ಕೋಮಲ ಬಾಲೆ ಸಂಗ್ರಾಮ ಕೆಂತಿಹ ನೀ ಹೋಗುವೆ ಕಾರುಣ್ಯಶೀಲೆ ಕೋಮಲ ಬಾಲೆ ಸಂಗ್ರಾಮ ಕೆಂತಿಹ ನೀ ಹೋಗುವೆ ನೀರೇ ಜನೆ ಪ್ರೇರಿತ ಕೋಪವೇ ಆನಂದವ ಬೀರೆ ನಾ ಬೇಡುವೆ ನಾ ಬೇಡುವೆ ನಾ ಬೇಡುವೆ ನಾರಿಯ ಕೋಪ ತಾಳೆಯ ರೂಪ ನಾರಿಯ ಕೋಪ ತಾಳೆಯ ರೂಪ ಚಂದನ ತೋರಿದ ಜಾಗೃತಿ ತೋರಿದ ಚಂದನ ತೋರಿದ ಜಾಗೃತಿ ತೋರಿ ವೀರಸತಿ ವೀರಸತಿಯಂತಿಗೆ ನಾ ಶೋಭಿತೆ ಸಾಗಿ ವಿನೋದ ಸರೋಜನನ ನಾಮಲ್ಲಿ ನೈನಿನ ಪ್ರೇಮಾಂಜನ ಪ್ರೇಮಾಂಜನ ಪ್ರೇಮಾಂಜನ. ಬಾಮಿನಿ ಕೋಪ ಯಾಕಿಂತ ರೂಪ ಬಾಮಿನಿ ಕೋಪ ಯಾಕಿಂತ ರೂಪ ಕಾರುಣ್ಯ ಸಂಪನ್ನ ಲಾವಣ್ಯ ಬೀರೆ ಕಾರುಣ್ಯ ಸಂಪನ್ನ ಲಾವಣ್ಯ ಬೀರೆ ವೀರಸಖಿ ವೀರಸಖಿ ವೀರಸಖಿಯಂತಿಹ ರಾರಾಜಿಸೆ ವೀರಸಖಿಯಂತಿಹ ರಾರಾಜಿಸೆ ವೀರೆ ತನ್ನೆ ಪ್ರೇರಿತ ಕೋಪವೇ ಆನಂದವ ಬೀರೆ ನಾ ಬೇಡುವೆ ನಾ ಬೇಡುವೆ ನಾ ಬೇಡುವೆ. ಪ್ರೇಯಸಿ, ಪ್ರಿಯ, ಇದು ಉಪಹಾಸ್ಯದ ಸಮಯವಲ್ಲ. ಘೋರ ಯುದ್ಧವು ಬಂದೊದಗಿದೆ. ಆಹಾ, ಈಗಲೂ ನೀನು ನಗುತ್ತಿರುವೆಯಾ ಅಥವಾ ಪ್ರಪಂಚದಲ್ಲಿ ಸೃಷ್ಟಿಕರ್ತರಿಬ್ಬರೇ ಎಂದು ತೋರುವೆಯಾ? ಯುದ್ಧವನ್ನು ನಿರ್ಮಿಸಿದ ಹೃದಯಹೀನನಾದ ವಿಧಿಯೇ ಬೇರೆ ಹಾಸ್ಯ ಪ್ರಿಯೆ, ಗಾನಮಯದ ಈ ಉತ್ತರ ನಿರ್ಮಿಸಿದ ಕಲಾದಾತನಾರು. ಪರಸ್ಪರ ಸಂಬಂಧವಿಲ್ಲದ ಎರಡು ಭಿನ್ನ ಪ್ರಪಂಚಗಳು. ಹಾಗಲ್ಲ ಪ್ರಿಯ, ನಿಜವನ್ನು ನಾನು ಹೇಳುವೆನು. ಇದುವರೆಗೂ ಗಾನಶೀಲಿಯಾದ ಆಸೆಮಯ್ಯಾದ ಒಬ್ಬ ಉತ್ತರೆಯನ್ನು ನೋಡಿವಿರಿ. ಇನ್ನು ಮುಂದೆ ವೀರಾಂಗನೆಯಾದ ವೀರ ಪತ್ನಿಯಾದ ಮತ್ತೊಬ್ಬ ಉತ್ತರೆಯನ್ನು ನೋಡಿವಿರಂತೆ. ಹೌದಾ? ಸಂತೋಷಿತಳಾಗಿ ನನ್ನನ್ನು ಕಳಿಸಿಕೊಡಬಲ್ಲೆಯಾ? ನನಗೋಸ್ಕರ ಸ್ವಲ್ಪ ದುಃಖಿಸುವುದಲ್ಲೇ? ದುಃಖಿಸುವುದಿಲ್ಲ ಪ್ರಿಯ. ಅಥವಾ ದುಃಖವನ್ನು ಮನಸ್ಸಿನಲ್ಲಿ ಮುಚ್ಚಿಟ್ಟುಕೊಂಡು ಪತಿಯನ್ನು ಬೀಳ್ಕೊಳ್ಳಲಾರದ ಪತ್ನಿ ವೀರಾಂಗನೆ ಎನಿಸಿಕೊಳ್ಳಬಲ್ಲೇ? ಪ್ರಿಯ, ನಿನ್ನ ಕರ್ತವ್ಯದಲ್ಲಿ ನಿನ್ನ ಸ್ಥಿರನಾಗು ಪ್ರಾಣೇಶ್ವರ. ಈ ಉತ್ತರೆಯು ತನ್ನ ಭಾಗದ ಕರ್ತವ್ಯವನ್ನು ಸಾಸವದನೆ ಆಗಿ ನಿರ್ವಹಿಸೋಡು. ನಾನು ನೋಡುವುದೇನು ಈಶ್ವರ? ಸ್ವರ್ಣ ಪುತಳಿಯ ಶಿರೀಷದ ಮಾಧವ
ಮಲ್ಲಿಗೆ ಸಂಪಿಗೆಯ ಗಂಧದ ಮಾಧುರ್ಯ ಈ ಸಂಸಾರ ದುಃಖ ಮಧ್ಯದಲ್ಲಿ ಆನಂದ ಸ್ವರ್ಗಕ್ಕೇರಿ ಧನ್ಯನಾದೆ ಉತ್ತರ ಧನ್ಯನಾದೆ. ಆಯಾ ಅರ್ಥದಲ್ಲಿ ನೀನು ನಾರೀ ರತ್ನಳು. ಪ್ರಿಯ, ನೀನು ಕ್ಷತ್ರಿಯ ರತ್ನ. ಕೀರ್ತಿ, ಗೌರವ, ಸಂಪತ್ತು ನಿನ್ನ ಸಂಪತ್ತಿನಲ್ಲಿ ಅಡಗಿದೆ. ಆದರೆ ನಿನಗೆ ಯಾವ ಅಗೌರವವೂ ಇಲ್ಲವೇ? ಈ ದಿನ ಎಷ್ಟೊಂದು ವೀರ ಮಾತೆಯರು ವೀರ ಪತ್ನಿಯರು ತಮ್ಮ ಹೃದಯದ ದುಃಖ ವೇಗವನ್ನು ಅಡಗಿಸಿಕೊಂಡು ಕಣ್ಣೀರನ್ನು ಭೂತಾಯಿಗೆ ಸುರಿಸದೆ ಸಾಹಸಮುಖಿಯರಾಗಿ ಪತಿ ಪುತ್ರರಿಂದ ಬೀಳ್ಕೊಡ್ತಿರುವರು ಅವರಿಗೆ ಯಾವ ಗೌರವವೂ ಇಲ್ಲವೇ? ಇರುವುದು ಪ್ರಾಣೇಶ್ವರ. ರಣರಂಗದಲ್ಲಿ ಕಾದಾಡಿ ತನ್ನ ಸ್ವಾಮಿಯು ಮಡಿದಾಗ ಆತನ ಗೌರವದಿಂದ ದರ್ಪಿತಳಾದ ಮಡದಿಯಾದ ಶತ್ರು ಮಧ್ಯದಲ್ಲಿ ತನ್ನ ಪುತ್ರನ ಸಾಹಸ ವರ್ಣನೆಯನ್ನು ಕೇಳಿ ಆನಂದ ಬಾಷ್ಪ ಸುರಿಸಿದ ಮಾತೆಯಾದ ಪುರುಷನ ಗೌರವವೇ ನಾರಿಯ ಗೌರವ, ಜೀವನ ಸರ್ವಸ್ವ. ಆದರೆ ಈ ಕುರುಕ್ಷೇತ್ರದ ಮಹಾಯುದ್ಧದಲ್ಲಿ ನಾನೊಂದು ವೇಳೆ ಪ್ರಾಣ ತ್ಯಾಗ ಮಾಡಿದರೆ ಸ್ವಲ್ಪವೂ ದುಃಖಿಸುವುದಿಲ್ಲವೇ? ಅಳುವುದಿಲ್ಲವೇ? ಅಳುವುದಿಲ್ಲ ಪ್ರಿಯ. ನಿಮ್ಮ ಆಜ್ಞೆಯನ್ನು ಮೀರಿ ಒಂದೇ ಒಂದು ತಟ್ಟು ಕಂಬನಿ ಈ ಭೂಮಿಯ ಮೇಲೆ ಬಿದ್ದರೆ ನಾನೇ ನನ್ನ ಕೈಯಾರ ಕಣ್ಣುಗಳನ್ನು ಕಿತ್ತು ನಿಮ್ಮ ಪವಿತ್ರವಾದ ಪಾದಚರಣೆಗಳಿಗೆ ಅರ್ಪಿಸುವನು. ಪ್ರಿಯ, ಉತ್ತರೆಯು ವೀರಸತಿ, ಪತಿ ಆಜ್ಞೆಯೇ ಅವಳಿಗೆ ದೇವರ ಆಜ್ಞೆಯಂತೆ. ನನಗಿನ್ನ ಅನುಮತಿಯನ್ನು ಕೊಡು. ನೀನು ಹಾಕಿದ ಈ ಪ್ರೇಮದ ವಿಜಯ ಮಾಲಿಂದ ಭೂಷಿತನಾಗಿ ರಣರಂಗವನ್ನು ಬೆಳಗುವೆನು. ನನಗಿನ್ನು ಅಪಜಯವಿಲ್ಲ. ಧರ್ಮ ಯುದ್ಧದಲ್ಲಿ ನಿನ್ನಂತಹ ವೀರ ಯೋಧರಿಗೆ ತ್ರಿಕಾಲ ಕಾಲದಲ್ಲಿ ಅಭಿಜಿಲ್ಲ ಕುಮಾರ. ತಾಯಿ, ನಿನ್ನ ಆಶೀರ್ವಾದವು ಸರ್ವ ಸದಾ ನನ್ನನ್ನು ರಕ್ಷಿಸಲಿ. ನನಗೆ ಯುದ್ಧಕ್ಕೆ ಅನುಮತಿಯನ್ನು ಕೊಡಿ. ಕುಮಾರ, ಈ ದಿನ ನೀನು ದ್ರೋಣ ಚಕ್ರ ವ್ಯೂಹವನ್ನು ಬೇಯಿಸಿದಾಗಿ ಪಾಂಡವರ ಪ್ರತಿಜ್ಞೆ ಮಾಡಿರುವಂತೆ ಇದು ನಿಜವೇ ಕುಮಾರ? ಹೌದು ತಾಯಿ. ಸುಭದ್ರೆಯ ವೀರ ಮಾತೆ ಎಂಬುದನ್ನು ಜಗತ್ತಿಗೆ ತೋರ್ಪಡನು. ಇಂದಿನ ಅಸಮ ಸಾಹಸದಿಂದ ದ್ರೋಣಾಚಾರ್ಯರು ಸ್ತಂಭಿತರವಾಗುವರು. ನನ್ನನ್ನು ಹರಿಸು ತಾಯಿ. ಕುಮಾರ, ನಿನ್ನ ತಂದೆ ಶೌರ್ಯವು ಶ್ರೀಕೃಷ್ಣ ಪರಮಾತ್ಮನ ಮಹಿಮೆಯು ಈ ಉತ್ತರ ಸೌಭಾಗ್ಯವು ನಿನಗೆ ಎಡೆಬಿಡಿದು ರಕ್ಷಿಸಲಿ. ಹೋಗಿ ಬಾ ಕುಮಾರ. ಅನುಗ್ರಹಿತನಾದನು ತಾಯಿ. ನಿನ್ನ ಆಶೀರ್ವಾದವು ಸರ್ವ ಸದಾ ನನ್ನನ್ನು ದ್ರೋಣನ ಚಕ್ರವ್ಯೂಹನು ಆಟದ ಮಣ್ಣಿನ ಕೋಟೆಯಂತೆ ಭೇದಿಸುವೆನು. ಉತ್ತರ ನಗುತ್ತಾ ನನ್ನ ಬೀಳ್ಕೊಡು ತಾಯಿ. ಅಮ್ಮ, ನೋವೆಂಬುದನ್ನು ಈ ಮುದ್ದು ಮಲ್ಲಿಗೆಯನ್ನು ನಿನ್ನ ಕೈಯಲ್ಲಿಡುವೆನು. ಹಿಂದಿನ ಯುದ್ಧದ ದುರ್ಬಲ ಸಂದೇಹದಿಂದ ಅದು ಸುಡದಿರಲಿ. ನನ್ನನ್ನು ಹರಿಸು ತಾಯಿ.
ಕುಮಾರ ಜೈ ಶೀಲಿಯನಾಗು. ಹಿಂದಿರುಗು ಕುಮಾರ.